ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಎಲ್ಲ ನೋಡುಗ ಸದ್ಭಕ್ತರಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ಶರಣು ಶರಣಾರ್ಥಿ. ಬಂಧುಗಳೇ, ನಾವು ಇತಿಹಾಸದಲ್ಲಿ ನೋಡ್ತೇವೆ ನಮಗೆ ಹಿತೈಷಿಗಳಿಂದಲೇ ಒಳ್ಳೆಯದಾಗುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಯಾರು ನಮಗೆ ಹತ್ತಿರವಾಗಿರ್ತಾರೆ, ಬೆಲ್ಲದಂತೆ ಮಾತಾಡ್ತಾರೆ, ಸದಾ ನಮ್ಮನ್ನು ಹೊಗಳ್ತಾ ಇರ್ತಾರೆ, ನಮ್ಮನ್ನು ಹಟ್ಟಕ್ಕೇರಿಸ್ತಾ ಇರ್ತಾರಲ್ಲ, ಅಂಥವರಿಂದಲೇ ನಮಗೆ ಒಳ್ಳೆಯದಾಗುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಅದಕ್ಕೆ ಬಸವಣ್ಣನವರು ನನ್ನ ಹೊಗಳಬೇಡ್ರಿ ಅಂತಾರೆ. ಯಾಕೆ ಅಂತಂದರೆ ನನ್ನನ್ನು ಹೊಗಳಿ ಹೊಗಳಿ ಒನ್ನ ಶೂಲಕ್ಕೇರಿಸುವರು ಅಂತಾರೆ. ಅವರಿಗೆ ಹೊಗಳೋರನ್ನ ಕಂಡ್ರೆ ಆಗಲ್ವಂತೆ ಬಸವಣ್ಣವ್ರಿಗೆ. ಮತ್ತಿನ್ನೇನು, ಅವರಲ್ಲಿರ್ತಕ್ಕಂಥ ಲೋಪದೋಷಗಳನ್ನು ಹೇಳೋರು ಬೇಕಂತೆ ಬಸವಣ್ಣವ್ರಿಗೆ. ಹೊಗಳೋರು ನನ್ನನ್ನು ಹೊಗಳಿ ಹೊಗಳಿ ಒನ್ನ ಶೂಲಕ್ಕೇರಿಸುವರು ಅಂತ ಅಂದರು. ಹೊಗಳೋರು ಅವರನ್ನು ಒನ್ನ ಶೂಲಕ್ಕೇರಿಸ್ತಾರಂತೆ. ತೆಗಳೋರು ಅವರಿಗೆ ತೆಗಳೋರು ಬೇಕಂತೆ. ಜೊತೆಗೆ ಅವರಲ್ಲಿರ್ತಕ್ಕಂಥ ಅವರು ಮಾಡಿದಂತಹ ಕೆಲಸದಲ್ಲಿ ನಡೆಯಲ್ಲಿ ನುಡಿಯಲ್ಲಿ ತಪ್ಪುಗಳನ್ನು ಹುಡುಕಿ ಹೇಳೋರು ಬೇಕಂತೆ. ವಿಚಿತ್ರ ನೋಡ್ರಿ, ಈಗ ನಮ್ಮದೆಲ್ಲ ಉಲ್ಟ. ಯಾರು ನಮ್ಮ ಕೆಲಸದಲ್ಲಿ ಅಥವಾ ನಮ್ಮ ನಡೆನುಡಿನಲ್ಲಿ ನಮ್ಮ ಮಾತಿನಲ್ಲಿ ಏನಾರು ತಪ್ಪು ಹುಡುಕಿಬಿಟ್ರೆ ನಮಗೆ ಸಿಟ್ಟು ಬಂದುಬಿಡ್ತದೆ, ಸಿಟ್ಟು ಬಂದುಬಿಡ್ತದೆ. ಅವ್ರನ್ನೊಂದ್ಸಲ ನಾವು ಕೆಕ್ಕರಿಸ್ಕೊಂಡು ನೋಡಿಬಿಡ್ತೀವಿ. ಬೈಯುವವರೆನ್ನ ಬಂಧುಗಳೆಂಬೆ ಅಂತಾರೆ ಬಸವಣ್ಣವರು. ಬೈಯುವವರೆನ್ನ ಎನ್ನ ಬಂಧುಗಳೆಂಬೆ. ನೋಡ್ರಿ, ಈ ಸಾಧಕರಂತ ಇದ್ದಾರಲ್ಲ, ಈ ಸಾಧಿಸಿ ಇತಿಹಾಸದಲ್ಲಿ ಉಳ್ಕೊಂಡಿರ್ತಕ್ಕಂಥ ಅವರನ್ನು ನೀವು ಹೋಗಿ ಕೇಳ್ರಿ, ಏನ್ರಪ್ಪ ನಿಮ್ಗೆ ಯಾರಿಂದ ಒಳ್ಳೆಯದಾಗಿದೆ ಅಂತ ಕೇಳಿರಿ. ಅವ್ರು ಹೇಳ್ತಾರೆ, ಇಲ್ಲ ನಮ್ಗೆ ಶತ್ರುಗಳಿಂದ ನಮ್ಗೆ ಜಾಸ್ತಿ ಒಳ್ಳೆಯದಾಗಿರೋದು. ಯಾಕೆ ಅಂತಂದರೆ ಅವರು ನಮ್ಮನ್ನು ಗಮನಿಸ್ತಾ ಇದ್ದರು, ನಾವೇನಾರ ತಪ್ಪು ಮಾಡ್ತೀವೋ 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 ಗಮನಿಸ್ತಾ ಇದ್ದರು. ಅದಕ್ಕೆ ನಾನು ಬಹಳ ಹುಷಾರಾಗಿ ಜಾಗರೂಕತೆಯಿಂದ ಎಲ್ಲೂ ಕೂಡ ಮೈ ಮರೆಯದೆ ಎಲ್ಲೂ ಕೂಡ ಯಾಮಾರದೆ ತಪ್ಪುಗಳನ್ನು ಮಾಡದೆ ನಾನು ಮೇಲೆ ಬಂದೆ. ಹೀಗಾಗಿ ನಾನು ಪ್ರಸಿದ್ಧಿಯನ್ನು ಪಡೆದೆ ಅಂತ ಹೇಳ್ತಾರೆ. ಒಂದು ರಾಜ್ಯ ಹಾಳುವಂಥ ವಿಚಾರನೆ ತಗೊಳ್ಳೋಣ. ಎಲ್ಲಿ ವಿರೋಧ ಪಕ್ಷ ಚುರುಕಾಗಿರ್ತದೆ ಜೋರಿರ್ತದೆ ಅಲ್ಲಿ ಆಡಳಿತ ಪಕ್ಷ ಸರಿ ಇರ್ತದೆ. ಎಲ್ಲಿ ವಿರೋಧ ಪಕ್ಷ ವೀಕ್ ಆಗಿರ್ತದೆ ಅಲ್ಲಿ ಆಡಳಿತವೂ ಸಹ ವೀಕ್ ಆಗಿರ್ತದೆ. ಅಲ್ಲಿಗೆ ಆಡಳಿತ ಪಕ್ಷದವರು ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ ಅವ್ರಿಗೆ ಹುಮ್ಮಸ್ಸು ಯಾರು ಅಂತಂದರೆ ವಿರೋಧ ಪಕ್ಷದವರು. ಹೀಗೆ ಬಸವಾದಿ ಶರಣರು ಮತ್ತು ಹಲವಾರು ಸಾಧಕರು ಹೇಳ್ತಾರೆ, ನಮ್ಮ ಶತ್ರುಗಳಿಂದಲೇ ನಮಗೆ ಒಳ್ಳೆಯದಾಗೋದು ಜಾಸ್ತಿ ಅಂತ ಹೇಳ್ತಾರೆ. ಯೇಸುಕ್ರಿಸ್ತನು ಸಹ ಹೇಳ್ತಾರೆ, ನಿಮ್ಮ ಶತ್ರುಗಳನ್ನು ಪ್ರೀತಿಸಿ, ನಿಮ್ಮ ಶತ್ರುಗಳನ್ನು ಪ್ರೀತಿಸಿ, ಮೊದಲು ನಿಮ್ಮ ಶತ್ರುಗಳನ್ನು ಪ್ರೀತಿಸಿ, ಗೌರವಿಸಿ ಅವರಿಗೆ ಅಂತ ಹೇಳ್ತಾರೆ. ಇಲ್ಲಿ ನಾವು ಒಂದು ಕತ್ತಲೆ, ಆ ಕತ್ತಲೆ ಇದ್ದಾಗಲೇ ಬೆಳಕಿನ ಮಹಿಮೆ ಗೊತ್ತಾಗೋದು. ಆ ಕತ್ತಲೆ ಇದ್ದಾಗಲೇ ನಮಗೆ ಈ ದೀಪದ ಪಾವಿತ್ರ್ಯತೆ ಮತ್ತು ಅದರ ಅಗತ್ಯತೆ ಅದರ ಶ್ರೇಷ್ಠತೆ ನಮಗೆ ಗೊತ್ತಾಗೋದು. ಹೀಗೆ ಸತ್ಯ ಮತ್ತು ಅಸತ್ಯ, ನಿಂದಕರು ಈ ಪ್ರಚಾರಕರು ಎಲ್ಲರೂ ಸಹ ಒಟ್ಟೊಟ್ಟಿಗೆ ಬದುಕ್ತಾ ಇರ್ತಾರೆ. ಇಲ್ಲಿ ನಾವು ಬಸವಾದಿ ಶರಣರ 12ನೇ ಶತಮಾನದ ಆ ಕಾಲಮಾನದಲ್ಲೂ ಸಹ ತೆಗಳುವಂಥರು, ವೈರತ್ವವನ್ನು ಸಾಧಿಸುವಂಥರು, ಚಾಡಿ ಮಾತನ್ನು ಹೇಳುವಂಥವರು, ಅಲ್ಲಿ ಇಲ್ಲಿ ನಾರದ ಕೆಲಸವನ್ನು ಮಾಡುವಂಥವರು ಸಹ ಎಲ್ಲ ಕಾಲದಲ್ಲಿದ್ದರು. ಅವರು ತಪ್ಪು ಅಂತ ಹೇಳೋಕ್ಕಾಗಲ್ಲ. ದೇವರು ಎಲ್ಲ ಥರದ ಜನಗಳನ್ನು ತಯಾರು ಮಾಡಿ ಒಬ್ಬೊಬ್ಬರಿಗೆ ಒಂದೊಂದು ಪಾತ್ರವನ್ನು ಕೊಟ್ಟು ಈ ಜಗತ್ತೆಂಬ ಈ ಸೃಷ್ಟಿಯನ್ನು, ಈ ಜಗತ್ ನಾಟಕ ರಂಗವನ್ನು ಪರಮಾತ್ಮ ನಡೆಸ್ತಾ ಇದ್ದಾನೆ. ಎಲ್ಲರೂ ಬರ್ತಾರೆ, ಅವರವರ ಕರ್ತವ್ಯಗಳನ್ನು ಮಾಡ್ತಾರೆ. ಕಳ್ಳನ ಕರ್ತವ್ಯ ಕೊಟ್ಟಿದ್ದರೆ ದೇವರು ಕಳ್ಳತನ, ಸುಳ್ಳು ಹೇಳೋ ಪಾತ್ರ ಕೊಟ್ಟಿದ್ದರೆ ಸುಳ್ಳು ಹೇಳುವಂಥದ್ದು, ಹೀಗೆ ಅವರವರ ಪಾತ್ರಗಳನ್ನು ಮಾಡಿ ಅವರೆಲ್ಲರೂ ಕೂಡ ಈ ಜಗತ್ತು ಅಂತಕ್ಕಂಥ ಈ ನಾಟಕ ರಂಗದಲ್ಲಿ ಎಲ್ಲರೂ ಅವರವರ ಕೆಲಸಗಳನ್ನು ಮಾಡ್ತಾರೆ. ಇದಕ್ಕೆಲ್ಲದಕ್ಕೂ ಒಬ್ಬ ಸೂತ್ರಧಾರಿ ಇರಲೇಬೇಕಲ್ಲ, ಅವನೇ ಆ ನಿರಾಕಾರ ಪರಮಾತ್ಮ ಶಿವ. ಅವನ ಅಂಕಿತದಲ್ಲಿ, ಅವನ ಕಂಟ್ರೋಲ್ನಲ್ಲಿ ಈ ಜಗತ್ತು ನಡೀತಾ ಇರ್ತದೆ.
ನಾವು 12ನೇ ಶತಮಾನದಲ್ಲಿ ಅಂತವ್ರು ಯಾರಿದ್ರಪ್ಪ ಅಂತ ಚಾಡಿ ಹೇಳೋರು ಯಾರಿದ್ರು ಆ ರೀತಿ ತಂದಿಕ್ಕೋರು ಯಾರಿದ್ರು ಜಗಳ ಮಾಡಿಸುವಂತವರು ಯಾರಿದ್ರು ಅಂತಂದ್ರೆ ಇದ್ದರು ಅವಾಗಲೂ ಸಹ ಇದ್ದರು ಆ ಶರಣರಲ್ಲಿ ಒಬ್ಬರು ಕೊಂಡೆಯ ಮಂಚಣ್ಣ ಕೊಂಡೆಯ ಮಂಚಣ್ಣ ಅಂತ ಹೇಳಿಬಿಟ್ಟು ಒಬ್ಬ ಶರಣರು ಬರ್ತಾರೆ ಅವರ ಧರ್ಮಪತ್ನಿ ಲಕ್ಷ್ಮಮ್ಮ ಅಂತ ಹೇಳಿ ಅವರಿಬ್ಬರೂ ಸಹ 12ನೇ ಶತಮಾನದಲ್ಲಿ ಬಸವಾದಿ ಶರಣರಗಳ ಮಧ್ಯೆ ಬಿಜ್ಜಳನ ಆಸ್ಥಾನದಲ್ಲಿ ಕಲ್ಯಾಣ ರಾಜ್ಯದಲ್ಲಿ ಇದ್ದು ಹೋದಂತವರು ಕೊಂಡೆಯ ಮಂಚಣ್ಣನವರ ಅವರು ಬೇಕಾದಷ್ಟು ವಚನಗಳು ಸಹ ಬರೆದಿದ್ದಾರೆ ಅವರು ಸುಮಾರು ಒಂದು 102 ವಚನಗಳನ್ನು ಕೊಂಡೆ ಮಂಚಣ್ಣನವರು ಬರೆದಿದ್ದಾರೆ ಅವರ ಪುಣ್ಯಸ್ತ್ರಿ ಲಕ್ಷ್ಮಮ್ಮ ಲಕ್ಷ್ಮಮ್ಮನವರದು ಸುಮಾರು ವಚನಗಳು ಬರೆದಿದೆ ಅಂತ ಹೇಳಿಬಿಟ್ಟು ಹೇಳ್ತಾರೆ ಆದರೆ ಲಭ್ಯ ಆಗಿರತಕ್ಕಂತದ್ದು ಒಂದೇ ಒಂದು ವಚನ ಲಭ್ಯ ಆಗಿದೆ ಇಲ್ಲಿ ಕೊಂಡೆ ಮಂಚಣ್ಣನವರ ವಚನಾಂಕಿತ ವಚನಾಂಕಿತ ನಾರಾಯಣ ಪ್ರಿಯ ರಾಮನಾಥ ಅಂತ ಹೇಳಿ ಇನ್ನ ಲಕ್ಷ್ಮಮ್ಮನವರ ವಚನಾಂಕಿತ ಅಗಜೇಶ್ವರಲಿಂಗ ಅಗಜೇಶ್ವರಲಿಂಗ ಈ ರೀತಿ ವಚನ ಅಂಕಿತ ನಾಮದಿಂದ ವಚನಗಳನ್ನು ಬರೆದಿದ್ದಾರೆ ನಮ್ಮ ಇತಿಹಾಸಕಾರರಾದಂತ ಅತ ಆದ್ಯ ಶರಣರುಗಳು ಅನ್ನಿಸಿಕೊಂಡಿರತಕ್ಕಂತ ಲಕ್ಕಣ್ಣ ದಂಡೇಶ ಸಿಂಗಿರಾಜ ಇವರೆಲ್ಲರೂ ಸಹ ಅವರವರ ಕೃತಿಗಳಲ್ಲಿ ಬರೆದಿದ್ದಾರೆ ಸಿಂಗಿರಾಜ ಪುರಾಣದಲ್ಲೂ ಸಹ ಬರೆದಿದ್ದಾರೆ ಇವರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಬರೆದಿದ್ದಾರೆ ಇಲ್ಲಿ ನಮಗೆ ಒಂದು ಗೊಂದಲ ಇದೆ ಈ ಮಂಚಣ್ಣ ಅಂತಕಂತವರು ಒಂದು 3-4 ಮಂದಿ ಬರ್ತಾರೆ ಮಂಚಣ್ಣ ಅಂತಕಂತವರು 12ನೇ ಶತಮಾನದಲ್ಲಿ ಬಸವಣ್ಣನವರ ಆ ಒಂದು ಕಾಲಮಾನದಲ್ಲಿ ಇದ್ದಂತವರು 3 ಜನ ಬರ್ತಾರೆ ಒಬ್ಬರು ಕೊಂಡೆ ಮಂಚಣ್ಣ ಗುಪ್ತ ಮಂಚಣ್ಣ ದೂಪದ ಮಂಚಣ್ಣ ಮತ್ತೆ ರಾಯಸದ ಮಂಚಣ್ಣ ಅಂತ ಹೇಳಿ ಇಲ್ಲಿ ರಾಯಸದ ಮಂಚಣ್ಣ ಅವರು ಯಾರು ಅಂತ ಗೊತ್ತಾಗಿದೆ ಅವರನ್ನ ಹೊರಗಡೆ ತೆಗೆದ್ರೂನು ಸಹ ಇನ್ನ ಈ ಕೊಂಡೆ ಮಂಚಣ್ಣ ಗುಪ್ತ ಮಂಚಣ್ಣ ಈ ದೂಪದ ಮಂಚಣ್ಣ ಈ ಹಂತಕಂತವರು ನಾವು ಸಂಶೋಧನೆಗೆ ಒಳಪಡಿಸಿದಾಗ ಕೆಲವು ಇತಿಹಾಸಕಾರರು ಇವರು 3 ಹೆಸರು ಒಬ್ಬರದೇ ಅಂತ ಹೇಳ್ತಾರೆ ಇವರು 3 ಜನದ ಹೆಸರು ಒಬ್ಬರದೇನೆ ಈ ಕೊಂಡೆ ಮಂಚಣ್ಣನವರು ಅವರು ಬಿಜ್ಜಳನ ಆಸ್ಥಾನದಲ್ಲಿ ಇವರು ಅವರಿಗೆ ಆಪ್ತ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದರು ರಾಜನಿಗೆ ಆಪ್ತ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದರು ಇವರದ್ದು ಏನಪ್ಪ ಅಂತಂದ್ರೆ ಆ ಒಂದು ಆಸ್ಥಾನದಲ್ಲಿ ನಡೆಯುವಂತ ಗುಪ್ತ ವಿಚಾರಗಳನ್ನು ಗುಪ್ತ ವಿಚಾರಗಳನ್ನು ಗುಪ್ತಚರರು ಅಂತ ಹೇಳ್ತೀವಲ್ಲ ಹಾಗೆ ಆ ಗುಪ್ತ ವಿಚಾರಗಳನ್ನು ತಂದು ರಾಜನಿಗೆ ಹೇಳ್ತಾ ಇದ್ದಿದ್ದು ಅದನ್ನು ನಾವು ಆ ವೃತ್ತಿ ಅಂತಲಾದರೂ ಹೇಳ್ಬೋದು ಅಥವಾ ಚಾಡಿ ಅಂತಲಾದರೂ ಹೇಳ್ಬೋದು ಅದು ಸತ್ಯ ಇದ್ದರೆ ಸತ್ಯ ಸತ್ಯ ಇಲ್ಲ ಅಂದರೆ ಚಾಡಿ ಅಂತ ಅನ್ಬೋದು ಆ ಒಂದು ಕೆಲಸವನ್ನು ಮಾಡ್ತಾ ಇದ್ದರು ಜೊತೆ ಜೊತೆಗೆ ಅವರು ಮೇಲ್ಮೇಲೆ ಅಂದರೆ ನೋಡೋದಿಕ್ಕೆ ನೋಡೋದಿಕ್ಕೆ ಅವರು ಬಸವಣ್ಣನವರನ್ನು ವಿರೋಧ ಮಾಡುವಂತೆ ಕಂಡು ಬಂದ್ರೂ ಸಹ ಮೇಲ್ನೋಟದಲ್ಲಿ ಬಸವಣ್ಣನವರನ್ನು ವಿರೋಧ ಮಾಡುವಂತೆ ಕಂಡು ಬಂದ್ರೂ ಸಹ ಅವರು ಬಸವಣ್ಣನವರ ತತ್ವ ವಿಚಾರಗಳನ್ನು ಸಿದ್ಧಾಂತಗಳನ್ನು ಗುರುಲಿಂಗ ಜಂಗಮ ವಿಷಯವನ್ನು ಅವರು ಮನದಟ್ಟು ಮಾಡ್ಕೊಂಡಿದ್ರು ಒಪ್ಕೊಂಡಿದ್ರು ಅದರಿಂದ ಅವರು ಬಸವಣ್ಣನವರನ್ನು ಗುಪ್ತವಾಗಿ ಪ್ರೀತಿ ಮಾಡ್ತಾ ಇದ್ರು ಅನ್ನುವ ಕಾರಣಕ್ಕೆ ಅವರಿಗೆ ಗುಪ್ತ ಮಂಚಣ್ಣ ಅಂತಲೂ ಅವರಿಗೆ ಕರೀತಾರೆ ಅಂತಕ್ಕಂಥದ್ದು ನಮ್ಮ ಇತಿಹಾಸಕಾರರ ಒಂದು ವಾದ ಜೊತೆಗೆ ಇವರು ಲಿಂಗಪೂಜಕರಾಗಿ ಲಿಂಗವನ್ನು ಗುಪ್ತವಾಗಿ ಯಾರಿಗೂ ಗೊತ್ತಿಲ್ಲದೇ ಇಷ್ಟಲಿಂಗವನ್ನು ಪೂಜೆ ಮಾಡ್ತಾ ಇದ್ರು ಶಿವಯೋಗ ಮಾಡ್ತಾ ಇದ್ರು ಆ ಲಿಂಗಕ್ಕೆ ಪ್ರತಿದಿನ ಅವರು ಧೂಪವನ್ನು ಹಾಕ್ತಾ ಇದ್ರು ಅದಕ್ಕೋಸ್ಕರ ಅವರಿಗೆ ಧೂಪದ ಮಂಚಣ್ಣ ಅಂತ ಹೇಳಿ ಹೆಸರು ಬಂತು ಎಂಬುದಾಗಿ ಇತಿಹಾಸಕಾರರು ಸ್ವಲ್ಪ ಗೊಂದಲಮಯವಾಗಿ ಹೇಳ್ತಾ ಬರ್ತಾರೆ ಕೊಂಡೆ ಮಂಚಣ್ಣನವರು ಮೂಲತಃ ಅವರು ವೈಷ್ಣವ ಪಂಥದವರು ವೈಷ್ಣವ ಪಂಥ ಅಂದರೆ ತಮಗೆಲ್ಲ ಗೊತ್ತಿದೆ ವಿಷ್ಣುವಿನ 10 ಅವತಾರಗಳನ್ನು ನಂಬುವಂಥವರು ವಿಷ್ಣುವಿನ 10 ಅವತಾರ ಅಲ್ಲದಲೇ ಅವರ ಹೆಂಡತಿದಿರು ಅವರಿಗಾದಂಥ ಮಕ್ಕಳುಗಳು ಇವರನ್ನೆಲ್ಲ ದೇವರು ಅಂತ ಹೇಳಿ ನಂಬಿಕೊಂಡು ಪೂಜೆ ಮಾಡ್ತಕ್ಕಂಥವರನ್ನು ವೈಷ್ಣವರು ಅಂತ ಹೇಳಿಬಿಟ್ಟು ಕರೀತಾರೆ ಅದಕ್ಕೆ ವಿರೋಧವಾದವರು ಅಂತಂದರೆ ಶೈವರು
ಶೈವರದೇನು ಅವರದು ಏಕದೇವೋಪಾಸನೆ. ಶಿವನನ್ನು ಒಬ್ಬನನ್ನೇ ದೇವರು, ಆ ನಿರಾಕಾರ ಶಿವನನ್ನು ಒಬ್ಬನೇ ದೇವರು ಅಂತ ನಂಬಿಕೊಂಡಿರ್ತಕ್ಕಂಥವರು ಶೈವರು. ವಿಷ್ಣುವಿನ ಬಹು ಅವತಾರಗಳನ್ನು ನಂಬಿ ಪೂಜೆ ಮಾಡ್ತಾ ಇರ್ತಕ್ಕಂಥವರು ಈ ವೈಷ್ಣವರು. ಹೀಗೆ ವೈಷ್ಣವ ಸಂಪ್ರದಾಯಕ್ಕೆ ಬಂದಂಥವರು ಮಂಚಣ್ಣನವರು. ಮಂಚಣ್ಣನವರು ಯಾವಾಗಲೂ ಬಸವಣ್ಣನವರನ್ನು ವಿರೋಧ ಮಾಡ್ತಾ ಇದ್ದರು ಅಂತಕ್ಕಂಥದ್ದು ನಾವು ಲೋಕಾರೂಢಿಯಾಗಿ ನಾವು ನೋಡ್ತೇವೆ. ಈ ಸಿಂಗಿರಾಜ ಪುರಾಣದಲ್ಲಿ, ಅದು ಪುರಾಣ ನಾವು ಒಪ್ಪೋದಿಲ್ಲ, ಅದು ಕಟ್ಟೆಕಥೆಗಳನ್ನ ನಾವು ಒಪ್ಪೋದಿಲ್ಲ, ಒಂದು ಕಡೆ ಹೇಳ್ತಾರೆ ಅಲ್ಲಿ ನಾರದನನ್ನು ಭೂಲೋಕಕ್ಕೆ ಕಳಿಸಿದ್ರು, ಅಲ್ಲಿ ಹೋಗಿ ನೀನು ಬಸವಣ್ಣನವರನ್ನು ನೀನು ತೆಗಳಬೇಕು, ಹೀಗಾಗಿ ಬಸವಣ್ಣನವರು ಪ್ರಸಿದ್ಧಿ ಆಗ್ತಾರೆ ಎಂಬುದಾಗಿ ಕಳಿಸಿದ್ರು ಅಂತಕ್ಕಂಥದ್ದು ಎಲ್ಲ ಒಂದು ಇತಿಹಾಸದಲ್ಲಿ ಅವರು ಬರ್ಕೊಂಡು ಹೋಗ್ತಾರೆ. ಅದಕ್ಕೆ ನಮಗಿಲ್ಲಿ ಆ ಒಂದು ಇತಿಹಾಸದ ಕಟ್ಟುಕತೆಗಳಿಗೆ ನಮಗಿಲ್ಲಿ ಜಾಗ ಇಲ್ಲ. ಆದರೆ ಇವರು ನೇರವಾಗಿ ಬಸವಣ್ಣನವರನ್ನು ವಿರೋಧ ಮಾಡಿದ್ದಂತೂ ಸತ್ಯ. ಕಂಬಳಿ ನಾಗಿದೇವನ ಮನೆಗೆ ಹೋಗಿ ಇವರು ಹಂಬಲಿ ಕುಡಿದ್ರು, ಆ ಕೇರಿಗಳಿಗೆ ಹೋಗಿದ್ರು ಅನ್ನುವಂತಹ ಒಂದು ಮಾತನ್ನು, ಅದಕ್ಕೆ ಸಾಕಷ್ಟು ಪುರಾವೆಗಳನ್ನು ಒದಗಿಸಿ ರಾಜನ ಹತ್ರ ತೊಗೊಂಡು ಬಂದು ಹೇಳಿ ಬಸವಣ್ಣನವರಿಗೆ ಬಹಿರಂಗ ನ್ಯಾಯಾಲಯವನ್ನು ಏರ್ಪಡಿಸಿ ವಿಚಾರ ಮಾಡಿದ್ದನ್ನು ಸಹ ನಾವು ಇಲ್ಲಿ ನೋಡ್ತೇವೆ. ಇಲ್ಲಿ ಹೆಚ್ಚು ಹೆಚ್ಚು ನಮ್ಮ ವಿರೋಧ ಮಾಡಿದವರಿಂದ ಕೆಲವು ಸಲ ಒಳ್ಳೆಯದಾಗೇ ಆಗುತ್ತೆ. ಕೆಲವರು ಹೇಳಿಕೆ ಮಾತನ್ನು ಕೇಳಿ ಕೆಟ್ಟವರು ಸಹ ಇದ್ದಾರೆ. ಈಗ ಶ್ರೀರಾಮ, ಶ್ರೀರಾಮಚಂದ್ರ ಮಡಿವಾಳನ ಮಾತು ಕೇಳಿ, ಬಟ್ಟೆ ತೊಳೆಯುವಂತಹ ಮಡಿವಾಳನ ಮಾತು ಕೇಳಿ ಕೆಟ್ಟ. ಹಾಗೆಯೇ ಬಿಜ್ಜಳನೂ ಸಹ ಕೊಂಡೆ ಮಂಚಣ್ಣನ ಮಾತನ್ನು ಕೇಳಿ ಕೆಟ್ಟ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇದರಿಂದ ಬಸವಣ್ಣನವರಿಗೆ ಒಳ್ಳೆಯದೇ ಆಗಿದೆ. ಈ ರೀತಿ ಕೊಂಡೆ ಮಂಚಣ್ಣನವರು ಅವರು ಗುಪ್ತವಾಗಿ ಬಸವಣ್ಣನವರ ಏಕದೇವನಿಷ್ಠೆಯನ್ನು, ಬಸವಣ್ಣನವರ ತತ್ವ ವಿಚಾರಗಳನ್ನು ಒಪ್ಕೊಂಡಿದ್ದಕ್ಕೆ ಇತಿಹಾಸಕಾರರು ಏನು ಹೇಳ್ತಾರೆ, ಅವರು ಗುಪ್ತ ಮಂಚಣ್ಣನಾದರು ಅಂತ ಹೇಳ್ತಾರೆ. ನಂತರ ಈ ಗುಪ್ತ ಮಂಚಣ್ಣ ಏನು ಮಾಡ್ತಾಯಿದ್ರು, ಲಿಂಗ ಪೂಜೆಯನ್ನು ಮಾಡುವಾಗ ಇವರು ಧೂಪವನ್ನು ಹಾಕ್ತಾಯಿದ್ರು. ಅದು ಒಂದು ದಿನ ಆ ಧೂಪ ಹೆಚ್ಚು ಪರಿಮಳಯುಕ್ತವಾಗಿ ಅವರ ಗವಾಕ್ಷಿಯಿಂದ ಮೇಲೆ ಬರ್ತಾ ಇರ್ತಕ್ಕಂಥದ್ದನ್ನು ನೋಡಿ ಅಂದಿನ ಆರ್ಯರು, ಆ ಸುತ್ತಮುತ್ತ ಇದ್ದಂತಹ ಆರ್ಯರು, ಇದೇನಿದು ಧೂಪ ಬರ್ತಾ ಇದೆಯಲ್ಲ, ಮಂಚಣ್ಣನವರ ಮನೆಯಿಂದ ಹೊರಗಡೆ ಧೂಪದ ಹೊಗೆ ಬರ್ತಾ ಇದೆಯಲ್ಲ ಅಂಥೇಳಿ ಕಿಟಕಿಯಿಂದ ಹೋಗಿ ನೋಡಲಾಗಿ ಅವರು ಲಿಂಗವನ್ನು ಪೂಜೆ ಮಾಡ್ತಾ ಇದ್ದಿದ್ದನ್ನು ನೋಡಿ ಇವ್ರಿಗೆ ಆಶ್ಚರ್ಯ ಆಗಿ ಆ ಸುದ್ದಿಯನ್ನು ಎಲ್ಲರಿಗೂ ಹೋಗಿ ಹೇಳಿಬಿಡ್ತಾರೆ. ನೋಡಿ, ಇವರು ಬ್ರಾಹ್ಮಣರಾಗಿ ಆರ್ಯರಾಗಿ ಇವರು ಲಿಂಗ ಪೂಜೆಯನ್ನು ಮಾಡ್ತಾ ಇದ್ದಾರೆ, ವಿಷ್ಣು ವ್ರತಸ್ಥರಾಗಿರ್ತಕ್ಕಂಥ ನಮ್ಮ ಧರ್ಮದಲ್ಲಿ ಹುಟ್ಟಿ ವಿಷ್ಣುವನ್ನು ಪೂಜೆ ಮಾಡುವಂತಹ ಕೈನಲ್ಲಿ ಇವರು ಲಿಂಗ ಪೂಜೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರು ಹೋಗಿ ಎಲ್ಲ ಕಡೆ ಹೇಳ್ತಾರಂತೆ. ಆವಾಗ ಅಲ್ಲಿಯ ಸಮಾಜ ಬಂದು ಅವರನ್ನು ಶಿಕ್ಷೆ ಕೊಡ್ತಾರಂತೆ. ಇದಕ್ಕೆ ಆ ಒಂದು ಪುರೋಹಿತರಿಗೆ ಎದುರುಕೊಂಡು ಇವರು ಆತ್ಮಹತ್ಯೆಯನ್ನು ಮಾಡಿಕೊಳ್ತಾರೆ ಎಂಬುದಾಗಿ ಒಂದು ಕಡೆ ಒಂದು ಕತೆ ಹೇಳುತ್ತೆ. ಆವಾಗ ಆತ್ಮಹತ್ಯೆ ಮಾಡಿಕೊಂಡಾಗ ಇದನ್ನು ತಿಳಿದಂತಹ ಬಸವಣ್ಣನವರು ಬಂದು ಅಸ್ತಮಸ್ತಕ ಸಂಯೋಗದಿಂದ ಅವರಿಗೆ ಜೀವವನ್ನು ಕೊಡ್ತಾರೆ ಅನ್ನುವಂಥದ್ದು ಒಂದು ಕತೆ ಬರ್ತದೆ. ನಂತರ ಅವರು ಬದುಕಿದ ಮೇಲೆ, ಯಾರು ಲಕ್ಷ್ಮಮ್ಮ ಮತ್ತು ಕೊಂಡೆ ಮಂಚಣ್ಣ ಇಬ್ಬರು ಬದುಕಿದ ಮೇಲೆ ಅವರು ಕೊನೆ ಉಸಿರು ಇರೋವರೆಗೂ ಕಲ್ಯಾಣದಲ್ಲೇ ಇದ್ದುಕೊಂಡು ಕಲ್ಯಾಣದಲ್ಲೇ ಲಿಂಗೈಕ್ಯರಾದರು ಅಂತಕ್ಕಂಥದ್ದು ಒಂದು ಕಥೆಯನ್ನು ಹೇಳ್ತದೆ. ಹೀಗೆ ಗುಪ್ತ ಮಂಚಣ್ಣನವರು ಮತ್ತು ಕೊಂಡೆ ಮಂಚಣ್ಣನವರು, ಈ ಧೂಪದ ಮಂಚಣ್ಣನವರು, ಹೀಗೆ ಇವರು ಮೂರು ಹೆಸರಾಗಿ ಕರೆದ್ರೂ ಸಹ ಇವರು ಒಬ್ಬರೇ, ಮಂಚಣ್ಣನವರು ಒಬ್ಬರೇ. ಈ ನಮ್ಮ ಕೊಂಡೆ ಮಂಚಣ್ಣನವರನ್ನೇ ಆ ರೀತಿ ಮೂರು ರೀತಿಯಲ್ಲಿ ಕರೆದ್ರು ಎನ್ನುವಂತಹ ವಿಚಾರವು ಇಲ್ಲಿ ಸ್ಪಷ್ಟವಾಗಿ ನಮಗೆ ಅನಿಸುತ್ತೆ. ಕೊಂಡೆ ಮಂಚಣ್ಣನವರು ಅವರ ಸುಮಾರು ವಚನಗಳಲ್ಲಿ ಒಂದು ಕಡೆ
ವಿಷ್ಣುವನ್ನು ತೆಗಳ್ತಾರೆ, ಇನ್ನೊಂದು ಕಡೆ ಶಿವನನ್ನು ಹೊಗಳ್ತಾರೆ, ಮತ್ತೊಂದು ಕಡೆ ಆ ಒಂದು ಆರ್ಯರಿಗೆ ಎದುರುಕೊಂಡು ಮತ್ತೆ ಒಂದು ಕಡೆ ವಿಷ್ಣುವನ್ನು ಹೊಗಳುವಂತಹ ವಚನಗಳನ್ನು ಸಹ ಬರೆದಿದ್ದಾರೆ. ಇದನ್ನು ನೋಡಿದಾಗ ಅವರು ಏನೇ ವೈಷ್ಣವರಿಗೆ ಎದುರುಕೊಂಡಿದ್ರೂ ಸಹ ಇವರು ಶಿವಭಕ್ತರಾಗಿದ್ದರು, ಬಸವಣ್ಣನವರಿಗೆ ತುಂಬ ಅವರ ಒಂದು ವ್ಯಕ್ತಿತ್ವ ಇವರಿಗೆ ಇಷ್ಟ ಆಗಿತ್ತು, ಅವರಿಗೆ ಎದುರುಕೊಂಡೋಸ್ಕರ ಇವರನ್ನ ವಿರೋಧ ಮಾಡ್ತಾ ಇದ್ದರು. ಇವರು ಮೂಲತಃ ಬಸವಣ್ಣನವರ ಭಕ್ತರಾಗಿದ್ದರು, ಬಸವಣ್ಣನ ಮೇಲೆ ಅಪಾರವಾದಂತಹ ಪ್ರೀತಿ ವಿಶ್ವಾಸ ಇತ್ತು ಅಂತಕ್ಕಂಥದ್ದು ಅವರ ವಚನಗಳಲ್ಲಿ ನಾವು ನೋಡ್ತೀವಿ. ಮತ್ತೊಂದು ಕಡೆ ಅವರ ಪುಣ್ಯಸ್ತ್ರೀಯಾಗಿರ್ತಕ್ಕಂಥ ಲಕ್ಷ್ಮಮ್ಮನವರು ಸಹ ಸುಮಾರು ವಚನಗಳು ಬರೀತಾರೆ. ಅದರಲ್ಲಿ ಒಂದು ವಚನ, ಲಕ್ಷ್ಮಮ್ಮನವರ ವಚನ ಹೀಗಿದೆ: ಆಯುಷ್ಯ ತೀರಲು ಮರಣ, ಆಯುಷ್ಯ ತೀರಲು ಮರಣ, ವ್ರತ ತಪ್ಪಲು ಶರೀರ ಕಡೆ, ವ್ರತ ತಪ್ಪಲು ಶರೀರ ಕಡೆ, ಮೇಲು ವ್ರತವೆಂಬ ಈ ತೂತರ ಮೆಚ್ಚ ನಮ್ಮ ಅಗಜೇಶ್ವರ ಲಿಂಗವು ಅಂತ ಹೇಳ್ತಾರೆ. ಇಲ್ಲಿ ನಮಗೆ ಆಯುಷ್ಯ ತೀರೋವರೆಗೂ ಯಾರು ಬಂದ್ರೂ ಕೂಡ ನಮಗೆ ಸಾವು ಬರೋದಿಲ್ಲ, ಅದು ಪರಮಾತ್ಮನ ಇಚ್ಛೆ. ಆ ಸಾವು ಅಂತಕ್ಕಂಥದ್ದು, ಹುಟ್ಟು ಅಂತಕ್ಕಂಥದ್ದು, ಅದು ಪರಮಾತ್ಮನ ಇಚ್ಛೆ, ಅವೆರಡೂ ಅವನ ಕೈನಲ್ಲೇ ಇದೆ ಎಂಬುದಾಗಿ ಈ ತಾಯಿ ಹೇಳ್ತಾ ಇದ್ದಾರೆ. ಮತ್ತು ವ್ರತ ತಪ್ಪಲು ಶರೀರ ಕಡೆ, ಈ ಶರೀರವನ್ನು ವ್ರತ ನಿಯಮಗಳ ಮೇಲೆ ಇಟ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಶರೀರವನ್ನು ಹೋದಂತೆ ಬಿಡಬಾರ್ದು, ಇದು ಏನೇನು ಬಯಸ್ತದೆ ಹಾಗೆ ಬಿಡಬಾರ್ದು, ಇದನ್ನು ಒಂದು ವ್ರತ ನಿಯಮಗಳಲ್ಲಿ ಈ ಶರೀರವನ್ನು ಇಟ್ಕೊಳ್ಳೇಬೇಕು. ನಮ್ಮಲ್ಲಿರ್ತಕ್ಕಂಥ ಅವಗುಣಗಳು, ವಿಕಾರಗಳು, ಇವನ್ನೆಲ್ಲವನ್ನು ತಡೆಗಟ್ಟಲಿಕ್ಕೆ ಒಂದು ವ್ರತ ನಿಯಮಗಳು, ಈ ಶರೀರದ ಮೇಲೆ ಕಟ್ಟುಪಾಡುಗಳು ಇರಲೇಬೇಕು. ಈಗ ಮನೋವಿಕಾರಗಳು, ಮನಸ್ಸಿನಲ್ಲಿ ಉದ್ಭವ ಆಗ್ತಕ್ಕಂಥ ಮನೋವಿಕಾರಗಳು, ಬುದ್ಧಿವಿಕಾರಗಳು, ಚಿತ್ತವಿಕಾರಗಳು, ಈ ಎಲ್ಲವನ್ನೂ ಸಹ ಅಂಗವಿಕಾರಗಳನ್ನೊಳಗೊಂಡು ಇವೆಲ್ಲ ವಿಕಾರಗಳನ್ನು ನಾವು ತಡೆ ಹಿಡಿಬೇಕು ಅಂತಂದರೆ ನಮ್ಮನ್ನು ನಾವು ಕೆಲವು ವ್ರತ ನಿಯಮಗಳಿಗೆ ಅಳವಳಿಸಿಕೊಳ್ಳಬೇಕು. ಒಂದು ವೇಳೆ ಈ ವ್ರತ ನಿಯಮಗಳಿಂದ ತಪ್ಪಿದ್ದೇ ಆದರೆ ಈ ಶರೀರ ಅವತ್ತೇ ಕೊನೆಯಾಗಿಬಿಡ್ತದೆ, ಇದು ನಮ್ಮ ಕಂಟ್ರೋಲಿ ಸಿಕ್ಕೋದಿಲ್ಲ. ಹಿಂಗಿರಬೇಕಾದ್ರೆ ಮೇಲು ವ್ರತವೆಂಬ ಈ ತೂತರ ಮೆಚ್ಚ ನಮ್ಮ ಅಗಜೇಶ್ವರ ಲಿಂಗವು ಅಂತ ಹೇಳ್ತಾರೆ. ಈ ರೀತಿ ನಾವು ವ್ರತ ನಿಯಮಗಳನ್ನು ಇಟ್ಕೊಂಡು ನಾವು ಸಾಧನೆಗಿಳಿಬೇಕೇ ಹೊರತು ಸುಮ್ಮನೆ ಮೇಲು ನೋಟಕ್ಕೆ ಆಡಂಬರದ ಪೂಜೆಗಳು, ಆಡಂಬರದ ರಥಗಳು, ಇವತ್ತು ನಾವು ಅದನ್ನೇ ಮಾಡ್ತಾ ಇರೋದು. ಏನು ಮಾಡ್ತಾ ಇದ್ದೀವಿ? ದೊಡ್ಡ ದೊಡ್ಡ ಡೋಲ್ಗಳು, ದೊಡ್ಡ ದೊಡ್ಡ ಮೈಕ್ ಸೆಟ್ಗಳು ಹಾಕಿಸ್ಬಿಟ್ಟು ಬೇಕಾದಷ್ಟು ಖರ್ಚುಗಳನ್ನ ಮಾಡಿ, ಅಲಂಕಾರಗಳನ್ನು ಮಾಡಿ, ಪೆಂಡಾಲ್ಗಳನ್ನ ಹಾಕಿ ನೂರಾರು ಜನಗಳನ್ನ ಕರ್ಕೊಂಡು ಬಂದು ಆ ವ್ರತ ಮಾಡಿಸ್ತೀನಿ, ಈ ವ್ರತ ಮಾಡಿಸ್ತೀನಿ, ಇದಕ್ಕೆ ಇಷ್ಟು ದುಡ್ಡು ಖರ್ಚಾಯಿತು, ಅದಕ್ಕೆ ಅಷ್ಟು ದುಡ್ಡು ಖರ್ಚಾಯಿತು ಅಂತ ನಾವು ಹೇಳ್ಕೊಳ್ತೀವಲ್ಲ, ಇಂತಹ ಮೇಲು ವ್ರತವೆಂಬ ಈ ತೂತರ ಮೆಚ್ಚ ನಮ್ಮ ಹಗಜೇಶ್ವರ ಲಿಂಗವು ಅಂತ ಹೇಳ್ತಾರೆ. ಇಲ್ಲಿ ತೂತರ ಅಂತಂದರೆ ಡಂಬಾಚಾರಿಗಳನ್ನು, ಇಂತಹ ಒಂದು ಡಂಬಾಚಾರಿಗಳನ್ನು ಸುಮ್ಮನೆ ಮೇಲ್ನೋಟಕ್ಕೆ ಜನಗಳನ್ನೇ ಮೆಚ್ಚಿಸ್ಕೊಳ್ಳೋಕ್ಕೆ ಹೊರಟಿರ್ತಕ್ಕಂಥ ಇಂಥ ಡಂಬಾಚಾರಿಗಳನ್ನು ನಮ್ಮ ಅಗಜೇಶ್ವರ ಲಿಂಗವು ಮೆಚ್ಚೋದಿಲ್ಲ ಅಂತ ಹೇಳ್ತಾರೆ ಇಲ್ಲಿ ಆ ಲಕ್ಷ್ಮಮ್ಮ ತಾಯಿಯವರು. ಅಗಜೇಶ್ವರ ಲಿಂಗ ಅಂತಕ್ಕಂಥದ್ದು ಅವರ ವಚನದ ಅಂಕಿತ ನಾಮ. ಹೀಗೆ ಆ ತಾಯಿ ಈ ಒಂದು ವ್ಯವಸ್ಥೆಯಲ್ಲಿರ್ತಕ್ಕಂಥ ಈ ಡಾಂಬಿಕ ಜನರ ಭಕ್ತಿಯನ್ನು, ಡಾಂಬಿಕ ಜನರ ಆಚರಣೆಗಳನ್ನು ಅವರು ಖಂಡಿಸ್ತಾ ಹೋಗ್ತಾರೆ. ಮತ್ತು ನಮ್ಮ ಮಂಚಣ್ಣನವರು ಸುಮಾರು ವಚನಗಳನ್ನು ಬರೆದಿದ್ದಾರೆ. ಇವರು ವೈಷ್ಣವರಾಗಿದ್ದು ವಿಷ್ಣುವಿನ ಆರಾಧಕರಾಗಿದ್ದೂ ಸಹ ಇವರು ನಿರಾಕಾರ ಶಿವನನ್ನು ನಂಬಿಕೊಂಡಿದ್ದರು, ಇವರು ಏಕದೇವೋಪಾಸನೆಗೆ ಬಂದಿದ್ದರು, ಇಷ್ಟಲಿಂಗ ವ್ರತವನ್ನು ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ವಚನ ನಮಗೆ ಸಾಕ್ಷಿ ಆಗುತ್ತೆ. ಇಲ್ಲಿ ಹರಿ ಮಾಡಿದ ಭಕ್ತಿಗೆ ಕೊನೆ ನಡು ಮೊದಲಿಲ್ಲ, ಹರಿ ಮಾಡಿದ ಭಕ್ತಿಗೆ ಕಡೆ ನಡು ಮೊದಲಿಲ್ಲ, ಜಗದ ಕಂಟಕ ಬಂದಲ್ಲಿ ದಶಾವತಾರಿಯಾಗಿ
ಪಶುಪತಿಯ ಸೇವೆ ಮಾಡಿದ ಜೊತೆಗೆ ಏನು ಮಾಡಿದ ಶಶಿಧರನ ಆಲಯದಲ್ಲಿ ಪತಿ ಭಕ್ತಿಯಾಗಿಪ್ಪ ನಾರಾಯಣ ಈ ಜಂಗಮ ನಾರಾಯಣ ಈ ಜಂಗಮ ಇವು ಎಲ್ಲವೂ ಸಹ ನಾಮ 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 ಅಂತಾರೆ ಇದರ ಒಂದು ಸಾರಾಂಶ ಏನಪ್ಪ ಅಂತಂದ್ರೆ ಹರಿ ಮಾಡಿದ ಭಕ್ತಿಗೆ ಕಡೆ ಮೊದಲಿಲ್ಲ ಏಳು ಅವತಾರ ಎಂಟು ಅವತಾರ ಒಂಬತ್ತು ಅವತಾರ ದಶ ಅವತಾರವನ್ನ ಎತ್ತಬೇಕಾದ್ರೆ ಅದು ಶಿವನು ಕೊಟ್ಟ ನಿರಾಕಾರ ಪರಮಾತ್ಮನು ಕೊಟ್ಟ ಶಿಕ್ಷೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ವಿಷ್ಣುವಿನ ಅವತಾರವನ್ನ ಇವರು ಜರಿತಾ ಇದ್ದಾರೆ ಜಗದ ಕಂಟಕ ಬಂದಾಗ ಅಂದ್ರೆ ಈ ಪರಮಾತ್ಮನು ಅವರಿಗೆ ಕಷ್ಟಗಳನ್ನು ಕೊಟ್ಟು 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 ಜನ್ಮ ಹೆಚ್ಚಿ ಹೆಚ್ಚಿ ಇಲ್ಲಿ ಸೇವೆ ಮಾಡಿಸಿದ್ದಾರೆ ಅವರ ಕಡೆಯಿಂದ ಸೇವೆ ಮಾಡಿಸಿದ್ದಾರೆ ಪಶುಪತಿಯ ಸೇವೆಯನ್ನು ಮಾಡಲಿಕ್ಕೆ ಹತ್ತು ಅವತಾರಗಳನ್ನು ಎತ್ತಿ ಇಲ್ಲಿ ಬಂದಿದ್ದಾರೆ ಪಶುಪತಿ ಅಂತಂದ್ರೆ ಪರಮಾತ್ಮ ಆ ಪರಮಾತ್ಮನಿಗೆ ಸೇವೆ ಮಾಡಲಿಕ್ಕೆ ಅಂತಂದ್ರೆ ಯಾವಾಗ ಜನ್ಮದಲ್ಲಿ ಏನೇನು ತಪ್ಪು ಮಾಡ್ತೀವೋ ಅದಕ್ಕೆ ಮತ್ತೆ ಮತ್ತೆ ಹುಟ್ಟುತ್ತೀವಿ ಅಂತ ಹೇಳ್ತೀವಲ್ಲ ಹಾಗೆ ಪ್ರತಿಯೊಂದು ಜನ್ಮದಲ್ಲೂ ತಪ್ಪು ಮಾಡಿ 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 ಹತ್ತು ಅವತಾರಗಳನ್ನು ಎತ್ತಿ ಹತ್ತು ಅವತಾರಗಳಲ್ಲಿ ಬಂದು ಪಶುಪತಿಯ ಸೇವೆಯನ್ನು ಮಾಡಿದರೆ ಯಾರು ಈ ವಿಷ್ಣು ಜೊತೆಗೆ ಶಶಿಧರನ ಆಲಯದಲ್ಲಿ ಪತಿಭಕ್ತಿಯಾಗಿದ್ದ ಒಮ್ಮೆ ಈ ಈಶ್ವರ ಗಂಡು ರೂಪವನ್ನು ತಾಳಿದಾಗ ವಿಷ್ಣು ಹೆಣ್ಣು ರೂಪವನ್ನು ತಾಳಿ ಅವನಿಗೆ ಸೇವೆ ಮಾಡಿದ ಯಾರಿಗೆ ಈಶ್ವರನಿಗೆ ಸೇವೆ ಮಾಡಿದ ಹೀಗಿರಬೇಕಾದ್ರೆ ಇವರು ದೇವರ ಆಗಲಿಕ್ಕೆ ಹೇಗೆ ಸಾಧ್ಯ ಏಕದೇವೋಪಾಸನೆಯನ್ನು ಇವರು ಇಲ್ಲಿ ಎತ್ತಿಡಿದಿದ್ದಾರೆ ಮತ್ತೆ ಈ ಸಾಧಕರಿಗೆ ಕೊಂಡೆ ಮಂಚಣ್ಣನವರು ಏನು ಹೇಳ್ತಾರೆ ಅಂತಂದರೆ ಕೀರ್ತಿಗೆ ಜಗವಕ್ಕೊಂದು ಮಾಡುವಾತನೇ ಭಕ್ತನೇ ಕೀರ್ತಿಗೆ ಜಗವಕೊಂಡು ಮಾಡುವಾತ ಭಕ್ತನೇ ನಿಂದಿಸಿದರೆಂದು ಅಂಜಿಕೊಂಡಿಪ್ಪ ತಪಸ್ಸಿಯಾಗುವನೇ ಜಗವ ಮೆಚ್ಚಬೇಕೆಂದು ಮಾಡುವವನು ಭಕ್ತನಾಗುವನೇ ಇಚ್ಛೆಗೆ ನುಡಿಯುವವನು ವಿರಕ್ತನಾಗಬಲ್ಲನೇ ನಾರಾಯಣ ಪ್ರಿಯ ರಾಮನಾಥ ಇಲ್ಲಿ ಅವರು ಈ ಜಗತ್ತಿನ ಸಾಧಕರಿಗೆ ಲಿಂಗ ಪೂಜಕರಿಗೆ ಬುದ್ಧಿಮಾತು ಹೇಳ್ತಾ ಇದ್ದಾರೆ ಕೀರ್ತಿಗೆ ಜಗವಕೊಂಡು ಮಾಡುವಾತ ಭಕ್ತನೇ ನಿನಗೆ ಕೀರ್ತಿ ಬರಲಿ ಅಂತ ಹೇಳಿಬಿಟ್ಟು ನೀನು ಸೇವೆ ಮಾಡಿದ್ರೆ ನೀನು ಭಕ್ತನಾಗೋದಿಲ್ಲ ನಿಂದಿಸ್ತಾರೆ ಅಂತ ಹೇಳಿಬಿಟ್ಟು ಅಂಜಿಕೊಂಡು ಕುಳಿತುಕೊಂಡ್ರೆ ನಿನಗೆ ಆ ತಪಸ್ಸು ಸಿದ್ಧಿ ನಿನಗೆ ಲಭಿಸೋದಿಲ್ಲ ಜಗವನ್ನು ಮೆಚ್ಚಿಸಿಕೊಳ್ಳಬೇಕು ಅಂತಕಂತ ಮಾಡುವಂತ ಭಕ್ತಿ ನಿನಗೆ ಸಿದ್ಧಿಯನ್ನು ಕೊಡೋದಿಲ್ಲ ಇಚ್ಛೆಗೆ ನುಡಿವವ ವಿರಕ್ತನಲ್ಲ ಇಚ್ಛೆಗೆ ನುಡಿವವ ವಿರಕ್ತನಲ್ಲ ವಿರಕ್ತ ಅಂತಂದ್ರೆ ಏಕದೇವೋಪಾಸನೆ ಮಾಡೋನು ಜನಗಳನ್ನ ಮೆಚ್ಚಂಗ್ ನಡ್ಕೋಬಾರದು ಇವರು ಹೇಳ್ದಂಗೆ ಜನ ಕೇಳಬೇಕು ಜನ ಹೇಳ್ದಂಗೆ ಇವ್ರು ಕೇಳೋದಲ್ಲ ಇಲ್ಲಿ ಹಾಗಿರೋದು ಉಲ್ಟಾ ಈಗ ನಮ್ಮಲ್ಲಿ ಹಾಗಿರೋದು ಉಲ್ಟಾ ಜನರನ್ನು ಮೆಚ್ಚಿಸುವಂತೆ ಸ್ವಾಮಿಗಳು ನಡೀತಾ ಇದ್ದಾರೆ ವಿರಕ್ತರು ಜನಗಳನ್ನು ಮೆಚ್ಚಿಸುವಂತೆ ಇವ್ರು ನಡೀತಾರೆ ಇವರಂತೆ ಅವರನ್ನು ಚೇಂಜ್ ಮಾಡ್ತಾ ಇಲ್ಲ ಯಾಕಂದ್ರೆ ಇವ್ರಿಗೂ ಗೊತ್ತಿಲ್ಲ ಬಿಡ್ರಿ ಇವರು ಏಕದೇವೋಪಾಸನೆಗೆ ಒಳಪಟ್ಟು ನಿರಾಕಾರ ಪರಮಾತ್ಮನನ್ನು ಸಾಕ್ಷೀಕಾರ ಮಾಡಿಕೊಂಡು ಅದನ್ನು ಜನಕ್ಕೆ ತಿಳಿಸ್ಬೇಕೇ ಹೊರತು ಏ ಇದೆಲ್ಲ ಹೇಳಿದ್ರೆ ಜನಗಳು ನಂಬೋದಿಲ್ಲ ಅಂತ ಹೇಳಿಬಿಟ್ಟು ಜನಗಳು ಏನೇನು ಆಚರಣೆಗಳು ಮಾಡ್ತಾರೋ ಅದರಂತೆ ಚೇಂಜ್ ಆಗ್ತಾರೆ ನೋಡ್ರಿ ಇವರು ಆ ಜನಗಳ ಟೇಸ್ಟಿಗೆ ಬದುಕ್ತಾ ಇದ್ದಾರಲ್ಲ ಈ ವಿರಕ್ತರು ಅದನ್ನು ನಮ್ಮ ಭಗವಂತ ಒಪ್ಪೋದಿಲ್ಲ ಅದನ್ನು ಭಗವಂತ ಒಪ್ಪೋದಿಲ್ಲ ನಿನ್ನಿಚ್ಛೆಯಂತೆ ಜನಗಳನ್ನು ನೀನು ಕೆಡಿಸಬಾರದು ಪರಮಾತ್ಮನ ಇಚ್ಛೆ ಏನಿದೆ ಏಕದೇವೋಪಾಸನೆ ನಿಷ್ಠೆ ಏನಿದೆ ಅದರಂತೆ ವಿರಕ್ತರು ನಡಿಬೇಕೇ ಹೊರತು ಇವರು ಇಚ್ಛೆ ಬಂದಂಗೆ ಏನಾದರೂ ನಡೆದರೆ ಅವರು ವಿರಕ್ತರಾಗೋದಿಲ್ಲ ಇಚ್ಛೆಗೆ ನುಡಿಯುವವರು ವಿರಕ್ತರಲ್ಲ ಎಂಬುದಾಗಿ ಇಲ್ಲಿ ಕೊಂಡೆ ಮಂಚಣ್ಣನವರು ಹೇಳ್ತಾ ಇದ್ದಾರೆ ಮತ್ತೆ ಮುಂದುವರೆದು ಒಂದು ವಚನದಲ್ಲಿ ಹೇಳ್ತಾರೆ ಈ ತ್ರಿಮೂರ್ತಿಗಳ ಬಗ್ಗೆ ಹೇಳ್ತಾರೆ ನೋಡಿ ಇವರು ಏನಾದ್ರೂ ಪಕ್ಕ ವಿಷ್ಣು ಭಕ್ತರಾಗಿದ್ದರೆ ಪಕ್ಕ ವೈಷ್ಣವರಾಗಿದ್ದರೆ ಈ ವಚನವನ್ನು ಅವರು ಹೇಳ್ತಿರಲಿಲ್ಲ ಈ ವಚನ ಹೇಳ್ತದೆ ಬಸವಣ್ಣನವರ ಲಿಂಗನಿಷ್ಠೆಯನ್ನು ಇವರು ಒಪ್ಪಿಕೊಂಡಿದ್ರು ಬಸವಣ್ಣನವರ ಎಲ್ಲ ವ್ಯಕ್ತಿತ್ವವನ್ನು ಇವರು ಗೌರವಿಸಿದ್ರು
ಇವರೂ ಸಹ ನಿರಾಕಾರ ತತ್ವಕ್ಕೆ ಬಂದಿದ್ರು ಅನ್ನೋದಕ್ಕೆ ಒಂದು ವಚನ ಹೇಳುತ್ತೆ. ರುದ್ರ ದೈವವಾದಡೆ ಕಪಾಲವ ಹೊತ್ತು ತಿರುಗಲೇಕೆ, ವಿಷ್ಣು ದೈವವಾದಡೆ ದಶಾವತಾರವನ್ನು ಎತ್ತಲೇಕೆ, ಬ್ರಹ್ಮ ದೈವವಾದಡೆ ಶಿರವ ಹೋಗಲೇಕೆ, ಬ್ರಹ್ಮನ ಶಿರವ ಹೋಗಲೇಕೆ ಅಂತಾರೆ. ಇಲ್ಲಿ ಶತಶತಮಾನದಲ್ಲಿ ನಾನೆಚ್ಚೋ ನೀನೆಚ್ಚೋ ನೀನೆಚ್ಚೋ ನಾನೆಚ್ಚೋ ಅಂತ ಹೇಳಿ ಕದನಗಳು ನಡೆದಿದ್ದಾವೆ. ಒಬ್ಬರ ಮೇಲೆ ಒಬ್ಬರು ದಾಳಿ ಮಾಡಿದ್ದಾರೆ, ಒಬ್ಬರ ತಲೆಗಳನ್ನು ಇನ್ನೊಬ್ಬರು ತೆಗೆದಿದ್ದಾರೆ. ಹಾಗೇನೇ ಇಲ್ಲಿ ನಾವು ಏನು ತ್ರಿಮೂರ್ತಿಗಳು ಈ ಸೃಷ್ಟಿ ಸ್ಥಿತಿ ಲಯಕ್ಕೆ ಮೂರು ಜನ ಕಾರಣರು ಅಂತ ಹೇಳ್ತೀವಲ್ಲ, ಅವರು ಯಾರೂ ಅಲ್ಲ, ಪರಮಾತ್ಮ ಒಬ್ಬನೇ, ಅವನೊಬ್ಬನೇ ಕಾರಣ. ಇಲ್ಲಿ ಯಾರು ಯಾರೂ ಕೂಡ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣರಲ್ಲ. ಏಕದೇವನಾಗಿರ್ತಕ್ಕಂಥ ಪರಾತ್ಪರ ವಸ್ತು ಆ ಶಿವ ಒಬ್ಬನೇ ಕಾರಣನೇ ಹೊರತು ಇನ್ಯಾರೂ ಕಾರಣ ಅಲ್ಲ. ಇವರೆಲ್ಲರೂ ಕೂಡ ಬ್ರಹ್ಮ ವಿಷ್ಣು ಮಹೇಶ್ವರ ಇವರು ಮೂರೂ ಜನ ತಂದೆ ತಾಯಿಯ ಹೊಟ್ಟೆನಲ್ಲಿ ಹುಟ್ಟಿದವರು. ಅವ್ರಿಗೂ ಕೂಡ ಅವರು ಯೋನಿಜರಾಗಿದ್ದರು. ಅವರು ಸ್ವತಃ ದೇವರಾಗಿದ್ದಿದ್ರೆ ಇವನು ರುದ್ರ ಯಾಕೆ ಕಪಾಲವನ್ನು ಹಿಡ್ಕೊಂಡು ಭಿಕ್ಷೆ ಮಾಡಬೇಕಾಗಿತ್ತು? ಇಷ್ಟು ದೊಡ್ಡ ಬ್ರಹ್ಮಾಂಡವನ್ನು ರಚನೆ ಮಾಡಿರ್ತಕ್ಕಂಥ ಪರಮಾತ್ಮನು ಅವನು ಮನುಷ್ಯನ ಅವತಾರದಲ್ಲಿ ಬಂದುಬಿಟ್ಟು, ಮನುಷ್ಯನ ರೂಪದಲ್ಲಿ ಬಂದುಬಿಟ್ಟು ಇವನು ಈ ಥರ ಕಪಾಲವನ್ನು ಹಿಡ್ಕೊಂಡು ಭಿಕ್ಷೆ ಮಾಡಬೇಕಾ? ಈ ಪರಮಾತ್ಮ ಇಷ್ಟು ದೊಡ್ಡ ಬ್ರಹ್ಮಾಂಡದ ಒಡೆಯ, ನಾವು ನೋಡ್ತಾ ಇರ್ತಕ್ಕಂಥದ್ದು ಈ ಭೂಮಿ, ಇಂಥ ಭೂಮಿಯಂತಹ ಎಷ್ಟೆಷ್ಟು ಭೂಮಿಗಳು ಈ ಬ್ರಹ್ಮಾಂಡದಲ್ಲಿ ಇದ್ದಾವೋ, ಎಲ್ಲೆಲ್ಲಿ ಚರಾಚರಗಳು ಇದ್ದಾವೋ, ಎಲ್ಲೆಲ್ಲಿ ಮನುಷ್ಯ ರೂಪದಲ್ಲಿದ್ದಾರೋ, ಇನ್ನೊಂದು ರೂಪದಲ್ಲಿದ್ದಾರೋ, ಇನ್ನೊಂದು ರೂಪದಲ್ಲಿ ಜಗತ್ತನ್ನು ಯಾವ ರೀತಿ ಸೃಷ್ಟಿ ಮಾಡಿದನೋ, ಇದೇ ಮಾನವ ಲೋಕ ಇನ್ನೊಂದು ಕಡೆ ಇಲ್ಲ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ನಾವು ಈ ರೀತಿ ಶಕ್ತಿಯುತವಾಗಿರ್ತಕ್ಕಂಥವನು ಇಲ್ಲಿ ಕಪಾಲವನ್ನು ಹಿಡ್ಕೊಂಡು ಇಲ್ಲಿ ಭಿಕ್ಷೆ ಮಾಡಲಿಕ್ಕಾಗುತ್ತಾ? ಪರಮಾತ್ಮ ವಿಷ್ಣುವೇ ದೈವ ಆಗಿದ್ರೆ ಅವನು ಹತ್ತು ಅವತಾರ ಹತ್ತು ಎತ್ಕೊಂಡು ಬರಬೇಕಾಗಿತ್ತಾ? ಏನು ಹತ್ತು ಅವತಾರ ಎತ್ತೋದು ಅಂತಂದರೆ ದೇವರು ಬಂದು ಯಾವುದೋ ಒಂದು ಗರ್ಭಿಣಿಯ ಹೊಟ್ಟೆನಲ್ಲಿ ಸೇರಿಕೊಂಡು ಅಂತಂತವಾಗಿ ಬೆಳೆದು ಬಾಲ್ಯ ಮುಪ್ಪು ಹೀಗೆ ಬೆಳ್ಕೊಂಡು ಏನು ಅವನಿಗೇನು ಮಾಡೋ ಕೆಲಸ ಇಲ್ವಾ? ಇದೆಲ್ಲ ಯಾರಿಗೆ ಯಾಮರಿಸ್ತೀರಾ ಅಂತ ಹೇಳ್ತಾ ಇದ್ದಾರೆ. ಬ್ರಹ್ಮನಿಗೂ ಸಹ ಒಂದು ಸಲ ತಲೆಯನ್ನು ತೆಗೆಯಲ್ಪಡುತ್ತದೆ. ಬ್ರಹ್ಮ ತನ್ನ ತಲೆಯನ್ನು ರಕ್ಷಿಸಿಕೊಳ್ಳಲಿಕ್ಕೆ ಸಾಧ್ಯವಾಗಲಿಲ್ಲ. ಆದ್ದರಿಂದ ಇವರೆಲ್ಲ ದೇವ್ರು ಯಾರು ಅಲ್ಲ ಅಂತ ಹೇಳಿಕೊಂಡೆ ಮಂಚಣ್ಣನವರು ಹೇಳ್ತಾರೆ. ಹಾಗಾದರೆ ದೇವ್ರು ಯಾರಪ್ಪ ಅಂತಂದರೆ ನಿರಾಕಾರವಾಗಿರ್ತಕ್ಕಂಥ ಬಟ್ಟ ಬಯಲಾಗಿರ್ತಕ್ಕಂಥ ಈ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ, ಬ್ರಹ್ಮಾಂಡದಲ್ಲಿ ಇದ್ದರೂ ಇಲ್ಲದಂತೆ, ಗೋಚರಿಸಿದರೂ ಗೋಚರಿಸದಿಲ್ಲದಂತೆ ಇರತಕ್ಕಂಥ ಅವರ ಅಖಂಡ ಚೈತನ್ಯ ಪರಿಪೂರ್ಣವಾಗಿರ್ತಕ್ಕಂಥ ಶಿವನನ್ನು ಇವರು ಏಕದೇವ ಉಪಾಸಕರಾಗಿ ಕೊಂಡೆ ಮಂಚಣ್ಣನವರು ಒಪ್ಪಿಕೊಂಡಿದ್ರು ಅನ್ನುವಂಥದ್ದು ಈ ವಚನದಲ್ಲಿ ನಮಗೆ ಗೋಚರಿಸ್ತಾ ಇದೆ. ಅದರಿಂದ ಎಲ್ಲರೂ ಸಹ ನಾವು ಶತ್ರುಗಳನ್ನು ಪ್ರೀತಿ ಮಾಡೋಣ, ಶತ್ರುಗಳನ್ನು ನಾವು ಶತ್ರುಗಳಂತೆ ನೋಡಬಾರ್ದು, ಶತ್ರುಗಳನ್ನು ನಾವು ಮಿತ್ರರಂತೆ ನೋಡಬೇಕು, ಅವರನ್ನು ಕೂಡ ಪ್ರೀತಿಸಬೇಕು. ಅವರು ನಮ್ಮನ್ನು ಮಾತಾಡಿಸಲಿಲ್ಲ ಅಂದ್ರೂ ಕೂಡ ನಾವೇ ಅವರನ್ನು ಮಾತಾಡಿಸ್ಬೇಕು. ಇಲ್ಲಿ ನಮಗೆ ನಿಜವಾದಂಥ ಶತ್ರುಗಳು ಈ ಭೂಲೋಕದಲ್ಲಿ ಯಾರೂ ಇಲ್ಲ. ಆದ್ದರಿಂದ ಯಾರ ಹತ್ರನೂ ಕೂಡ ನಾವು ಜಗಳ ಮಾಡಬಾರ್ದು. ಜಗಳ ಮಾಡಿದ್ರೆ ಮೊದಲು ನಾವೇ ಅವರನ್ನು ಮಾತಾಡಿಸಿ ಅವರನ್ನು ಮಿತ್ರರನ್ನಾಗಿ ಮಾಡಿಕೊಳ್ಬೇಕು ಅಂತ ಹೇಳ್ತಾ ಅಂತಹ ಒಂದು ಮನೋಭೂಮಿಕೆ ನಮ್ಮೆಲ್ಲರದ್ದು ಆಗಲಿ ಅಂತ ಹೇಳಿ ಇಂದಿನ ಈ ಒಂದು ಸಂಚಿಕೆಗೆ ವಿರಾಮವನ್ನು ಕೊಡೋಣ. ಶರಣು ಶರಣಾರ್ಥಿ. ಶ್ರೀ ಗುರು ಬಸವಲಿಂಗಾಯ ನಮಃ.